ಎಷ್ಟು ದಿನ ಆಗಿತ್ತು ಮಗ ಎಣ್ಣೆ ಹೊಡೆದ್ಬಿಟ್ಟು. ಅಪ್ಪ ಇವಾಗೆಲ್ಲ ಸ್ವಲ್ಪ ನಸೆ ಎಲ್ಲ ಈಗ ಅದುತ್ತೈತೆ. ಥೋ ಹೋಗತ್ತ. ಏನು ಭಾಳ ಹೋಗ್ಬಿಟ್ಟೈತೆ ನಮ್ದಂತೂ. ಸುಮ್ಮನೆ ದುಡ್ಡು ಏನೂ ಇರಕ್ಕಿಲ್ಲ ಅಲ್ವೇ. ಅವಾಗ ಬೇಜಾನ್ ದುಡ್ಡು ಸಿಗೋದು. ಇವಾಗ ಏನು ನಮ್ಮ ದರಿದ್ರದ್ದು ಭಾಳ ಏನೋ ಗೊತ್ತಿಲ್ಲ. ದುಡ್ಡೇ ಸಿಗ್ತಾ ಇಲ್ಲ ನನಗಂತೂ. ಏನು ತಲೆನೋವು ಹೋಗತ್ತ. ಮೊದ್ಲಂಗೆ ಆಗ್ಬಿಟ್ಟಿದ್ರೆ ದಿನ ಪಾರ್ಟಿ. ಯಪ್ಪ, ಈ ದುಡ್ಡು ಹೊಂದ್ಸ್ಕೊಬಿಟ್ಟು ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಇನ್ಮ್ಯಾಲೆ ತಲೆ ಕೆಡಿಸ್ಕೊಬೇಡ. ಇನ್ಮ್ಯಾಲೆ ಹೇಳಿದ್ನಲ್ಲ, ಇನ್ನೇನಿದ್ರೂ ಸುಮ್ಮನೆ ತತ್ತಿರೋದು ಕುಡಿತಿರೋದು ಮಜಾ ಮಾಡ್ತಿರೋದು ಅಷ್ಟೇನೆ. ಆ ಪೈಲ್ವಾನ್ ಪಾಪಣ್ಣ ಅಂತ ಸಾಲ ಮಾಡ್ಬಿಟ್ಟು ಯಾಕೆ ಕೊಡಿಸ್ಕೊಬಿಟ್ಟಿದ್ದೀನಿ ಜೀವನ ಅಂತನೂ. ಇನ್ನೇನಿದ್ರೂ ನಾನು ಎಂಡ್ರು ಬಂದವಳೆ. ನಾನು ಎಂಡ್ರು ದುಡಿತಾಳೆ ಕಣ. ಅದೇನು ತೊಂದರೆ ಇಲ್ಲ. ಅವಳು ದುಡಿದಿರೋ ದುಡ್ಡಾಗ 100 ರೂಪಾಯಿ 200 ರೂಪಾಯಿ ಎತ್ಕೊಬಿಟ್ಟು ಬಂದ್ರು ಸಾಕು. ನನ್ನ ಜೀವನ ಎಲ್ಲೋ ಇರ್ತದೆ. ಯಪ್ಪ, ನನ್ನ ಹೆಂಡ್ತಿಗೆ ನನ್ನ ಮೇಲೆ ಲವ್ ಶಾನೆನಾ. ಏನೋ ಬಿಡು 200 ರೂಪಾಯಿ ತಾನೇ ಅಂತ ಸುಮ್ಮನೆ ಆಗೋಗ್ಬಿಡ್ತಾಳೆ. ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಹೆಂಗೋ ಬಿಡು ನಿಂಗೆ. ಒಳ್ಳೆ ಹೆಂಡ್ತಿ ಸಿಕ್ಬಿಟ್ಟವಳೆ. ಬೈದ್ರು ಕೇಳಿಸ್ಕೊಳಕ್ಕೆ ಕಿವಿ ಇಲ್ಲ. ದುಡ್ದು ಬೇಕಾದ್ರೆ ತಂದು ಕೊಡ್ತಾಳೆ. ನಿನ್ನ ಮ್ಯಾಲೆ ಬೇರೆ ಶಾನೆ ಪಿರುತಿ ಮಾಡಿಕೊಂಡವಳೆ ಅಂತ ಅನ್ನಿಸ್ತದೆ. ಓಸಿ ಅಂತ ಅನ್ಕೊಬಿಟ್ಟ. ಶಾನೆ ಅಂದರೆ ಶಾನೆ ಪ್ರೀತಿ ಮಾಡಿಕೊಬಿಟ್ಟವಳು ನನ್ನ ಮ್ಯಾಲೆ. ಹ್ಞೂ. ಅವಳಿಗೆ ನಾನು ಅಂತ ಹೇಳಿದ್ರೆ ಪಿರಾಣ. ಏನು ಮಾಡ್ರೆ ಸುಮ್ಮನಿರ್ತಾಳೆ. ಅವಳ್ದೆ ನೆನೆಯ ದುಡ್ಡಿದು. ಕೂಲಿಗೆ ಹೋಗಿದ್ಲ, 700 ರೂಪಾಯಿ ದುಡ್ದಿದ್ಲ. ನಾನೇ ನೆನೆಯ ಇರಲಿ ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡಿದ್ದೆ. ಎತ್ಕೊಬಿಟ್ಟು ಬಂದೆ. ಕುಡಿ ನಾಳೆಗೆ ಹೋಯ್ತೆ ಪಾರ್ಟಿ ಬಂದ್ಬಿಡು. ನಾಳೆಗೂ ಏನೋ ಒಂದು ಮಾಡ್ಬಿಟ್ಟು ಎತ್ಕೊಬಿಟ್ಟು ಬರ್ತೀನಿ ಕಾಸ. ಮಗ ಫ್ರೆಂಡು ಅಂದರೆ ನೀನೇ ಕಣ. ನಿಜವಾಗೂ ನನ್ನ ಹತ್ರನೂ ಕಾಸಿರಲಿಲ್ಲ. ನನಗೂ ಬೇಕು ಅಂತ ಅನ್ಸೋದು. ಯಾರನ್ನು ಕೇಳನಿ ಅಂತ ಸುಮ್ಮನೆ ಇದ್ದೆ. ಹೆಂಗೋ ಸದ್ಯ ನೀನು ಕರೆದಿದ್ದಕ್ಕೆ ಬೋಲ್ ಖುಷಿ ಆಯಿತು ನನಗಂತೂ. ಬಿಡು, ಆಗಿದ್ದಾಗಲಿ. ನಾನು ಕೊಡಿಸ್ತೀನಿ ಮಗ ಪಾರ್ಟಿಯ. ನೆಕ್ಸ್ಟ್ ವೀಕ್ ಫುಲ್ ನಂದೇನೇ ಪಾರ್ಟಿ. ಈ ವೀಕ್ ಫುಲ್ ನಿಂದು, ನೆಕ್ಸ್ಟ್ ವೀಕ್ ಫುಲ್ ನಂದು. ಆಯ್ತು. ನೀನು ಕೊಡಿಸು, ನಾನು ಕೊಡಿಸ್ತಿರ್ತೀನಿ. ಇನ್ಮೇಲೆ ನಮ್ಮ ಪಾರ್ಟಿಗಳು ಹಿಂಗೆ ನಡೀತಾನೇ ಇರಲಿ. ಮಗ, ನಿನ್ನ ಹೆಂಡ್ತಿ ಅವಳಿಗೆ ಏನಿಲ್ಲ ಎದ್ರುಕೊಳ್ಳೋದು. ಅವಳಿಗೆ ಯಾವ ಬೇವರ್ಸಿ ನನ್ನ ಮಗ ಎದ್ರುಕತ್ತಾನೆ ಅವಳು ಹೆಂಡ್ತಿಗೆ. ನಾನೆಲ್ಲ ಎಂಡ್ರಿಗೆಲ್ಲ ಎದ್ರುಕೊಳ್ಳೋ ಅಂತ ಹುಡುಗ ಅಲ್ಲ ಬಿಡು ನಾನು. ಇವೆಲ್ಲ ಸೀನೇನೇ ಇಲ್ಲ ನನಗಂತೂ. ಎದ್ರುಕೊಳ್ಳೋ ಸೀನೆಲ್ಲ ಇಲ್ಲವೇ ಇಲ್ಲ ಬಿಡು. ಏನಿದ್ರು ಗಂಡಸು ಥರ ಇರೋ ನೆನೆಯ ನಾನು. ಅಲ್ಲಲ್ಕೋರ್ ನನ್ನ ಮಗನೇ, ನನ್ನ ದುಡ್ಡಗೆ ತಗೊಬಂದು ಕುಡಿಯೋದು ಬೇರೆ ಕಲ್ತು ಬಿಟ್ಟಿದ್ಯಾ. ಇದು ಯಾವಾಗಿಂದ ಕುಡಿತಾವನೆ. ನಮ್ಮ ಮಾವ ಹೇಳಿದ್ದಕ್ಕೆ ಇಲ್ಲಿ ಜಾಗ ಸಿಕ್ತು. ಇಲ್ಲ ಅದು ಗೊತ್ತಾಯ್ತಿಲ್ಲ ನನಗೆ. ಅಲ್ಗಟ್ ನನ್ನ ಮಗ, ಬೇವರ್ಸಿ ನನ್ನ ಮಗ ಇಲ್ಲಿ ಬಂದು ಹೆಂಗೆ ಕುಡಿತಾವನೆ. ಅಲ್ಲ ನಿನ್ನ ಹೆಂಡ್ತಿ ಲವ್ ಹೋಗತ್ತೆ. 2 ಸಲ ಹೇಳ್ತೀಯಲ್ಲ ಎಂಡ್ರು ಅಂತ. ಎಂಟಿಗೆ ಯಾರು ಎದ್ರುಕತ್ತಾರೆ ಎಂಟಿ? ನಿನ್ಗೆ ಅಷ್ಟೊಂದು ಭಯ ನಿನ್ನ ಹೆಂಡ್ತಿ ಅಂದರೆ? ನನಗಂತೂ ಒಂದು ಚೂರು ಭಯ ಇಲ್ಲ ಕಣ. ಯಾಕಲ ಎಂಟಿಗೆ ಎದ್ರುಕೊಂಡು ಸಾಯ್ತೀಯ? ಏನ್ಲ ಮಾಡ್ತಾಳೆ ಅವಳು? ನಾನು ನೋಡಿ ಇವಾಗ ಏನಿಲ್ಲ, ದುಡ್ಡು ಎತ್ಕೊಬಿಟ್ಟು ಬಂದಿನ ಮನೆ ಹೋದ ತಕ್ಷಣ ಕೇಳ್ತಾಳ. 4 ಬಿಟ್ಟು ಮೂಲೆ ಕೂರಿಸ್ತೀನಿ. ಏನೇ ನೀನು ಕೇಳೋದು ನನ್ನ ಕಾಸು? ನಾನು ನಿನ್ನ ಗಂಡನೇ, ನಾನು ಏನು ಬೇಕಾದರೂ ಮಾಡ್ಬೋದಿಲ್ಲ ಅಂತ ಹೇಳ್ಬಿಟ್ಟಿದ ತಕ್ಷಣನೇ ಸರಿ ಬಿಡ್ರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಮೂಲೆ ಕುಂತ್ಕೊಬಿಡ್ತಾಳೆ. ನಿನ್ನಂಗೆ ಎದ್ರುಕೊಳ್ಳೋಣಂತೂ ಅಲ್ವೇ ಅಲ್ಲ ನಾನು. ಅನ್ರಿ, ಅದು ಹೆಂಗ್ ಮೂಲೆ ಕುತ್ಕತಿನ ನಾನು ನೋಡ್ತೀನಿ. ಒಂದೇ ಒಂದು ಕಿತ ಅಂದ್ ನೋಡಿ. ಅನ್ರಿ, ಅದೇನೋ ಅಂತೀನಿ ಅಂತ ಹೇಳಿದ್ರಲ್ಲ, ಅನ್ರಿ. ದುಡ್ಡನ್ನ ಯಾಕೆ ಎತ್ಕೊಬಿಟ್ಟು ಬಂದ್ರಿ? ಯಾಕೆ ಆ ಅಮ್ಮನ ಹತ್ರ ನಾನು ಮಾಡಿರೋ ಕೂಲಿ ದುಡ್ಡು ಇಸ್ಕೊಬಿಟ್ಟು ಬಂದ್ರಿ? ನಿಮ್ಮನ್ನೇ ಕೇಳ್ತಾ ಇರೋದು, ಹೇಳ್ರಿ. ಅದು ಅದು ಮೈ ಬಗ್ಸ್ ದುಡಿಯಕ್ಕೆ ನಿನಗೂ ನಿಮ್ಮ ಅಮ್ಮಂಗೂ ಯೋಗ್ಯತೆ ಇಲ್ಲ. ಅಲ್ಲಿ ಎಲ್ಲ ಯಾವಂತಾಗ ಸಾಲ ಮಾಡ್ಕೊಂಡು ಸಾಲ ತೀರ್ಸಕ್ಕೆ ಅಂತ ಹೇಳ್ಬಿಟ್ಟು ಒದ್ದಾಡ್ಕೊಂಡು ಸಾಯ್ತಾ ಇದ್ದೀರಾ. ಅಂಥದ್ರಾಗೆ ನಾನು ಕಷ್ಟಪಟ್ಟು ಮೈ ಬಗ್ಸಿರೋ ದುಡ್ಡನ್ನ ಎತ್ಕೊಂಬಿಟ್ಟು ಅದು ನನಗೆ ಹೇಳ್ತಿದ್ದಂಗೆ ಎತ್ಕೊಬಿಟ್ಟು ಬಂದು ಇಲ್ಲಿ ಕುಡ್ಕೊಂಡು ಮಜ್ಜಾ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀನು ಎಂಥ ಬಿಟ್ಟೋನಿರ್ಬೇಡ. ನಾನು ಎಂಡ್ರು ಕಣಪ್ಪ. ಹಗಲು ರಾತ್ರಿ ಕಷ್ಟಪಟ್ಟವಳೆ, ಕಷ್ಟಪಟ್ಟು ದುಡಿತಾವಳೆ, ಒದ್ದಾಡ್ತಾವಳೆ ಕಣಪ್ಪ ನನ್ನ ಎಂಡ್ರು. ಅವಳಿಗೆ ಏನಾರ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಚೂರು ನಿಮ್ಗೆ ಏನು ಅನ್ನಿಸ್ತಿದ್ದಂಗೆ ಹಿಂಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಕುಂತಿದ್ಯಾ ಅಂತ ಹೇಳಿದ್ರೆ ಯಾವ ಲೆವೆಲಿಗೆ ಬೇವರ್ಸಿ ಥರ ಆಗೋಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ಬಿಟ್ಟು ನನಗೆ ಇವಾಗ ಅರ್ಥ ಆಯ್ತೈತೆ. ಕಷ್ಟಪಟ್ಟು ದುಡಿಯೋಕೆ ದುಡ್ಡು ಕೈಲಿ ಕಿಸಿಯಲ್ಲ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ನನಗೆ ಕುಡ್ಕೊಂಡು ಮಜಾ ಮಾಡ್ತಿದ್ಯಲ್ಲ. ಅಯ್ಯಪ್ಪ, ಲೋ ಕಾಪಾಡು. ಏನು ಹಿಂಗ್ ಹೊಡಿತೀಯಾ? ಗಂಡನ್ನ ಮುರುವಾದಿನ ಇಲ್ವೇನೆ ನಿಂಗೆ? ಮುರುವಾದಿ ನಿನಗೆ ಹೆಂಡ್ತಿಯನ್ನ ಮುರುವಾದಿ ಐತನ್ಲೆ ನಿಂಗೆ? ಅಯ್ಯಪ್ಪ, ಮಗ ಬಾರ್ಲ ಇಡ್ಕ. ಅಯ್ಯೋ ಬುಡೆ, ಜುಟ್ಟು ಬುಡೆ. ಅಯ್ಯೋ ಯಪ್ಪ ಬುಡೆ, ಯಾಕ್ಲೆ ನಾನು ಸಾಯಿಸಿದ್ಯಾ ಬುಡೆ? ನಾನು ನಿನ್ನ ಗಂಡ ಬುಡೆ. ಎಲ್ಲರ ಮುಂದೆ ಮುರುವಾದಿ ಕಳಿತಾ ಇದೆಯೇನೆ ಬುಡೆ. ಬಿಡ್ತೀನಿ. ಏನಂದೆ ಹೆಂಡ್ತಿಗೆ ಯಾವ ಬಡ್ಡಿ ಅದ್ರಕತಾನೆ? ಕೂಲಿ ದುಡ್ಡು ಏನಾಯ್ತು ಅಂತ ಕೇಳಿದ್ರೆ ನಾನು ನಿನ್ನ ಗಂಡ ಮುಚ್ಕೊಂಡು ಬಿದ್ದಿರಲೆ ಅಂತ ಹೇಳ್ತೀಯಾ? ಹೆಂಗ್ ಮುಚ್ಕೊಂಡು ಬಿದ್ದಿರ್ಬೇಕು? ಹೆಂಗ ಬಿದ್ದಿರ್ಬೇಕು ಹೇಳು? ಹೆಂಗ್ ಮುಚ್ಕೊಂಡು ಬಿದ್ದಿರ್ಬೇಕು? ಏನೋ ಪ್ಲೋನಾಗಿ ಬಂತು. ಅದು ಅಲ್ಲ ನೋಡು, ನಮ್ಮ ಅಮ್ಮಂಗೆ ಹೇಳ್ತೀನಿ, ನೀನು ಹೆಂಡ್ತಿ ಆದಳು ಇಷ್ಟೊಂದೆಲ್ಲ ರೋಪ್ ಹಾಕ್ಬಿಟ್ಟು ನನ್ನ ಮೇಲೆ ಕೇಳಂಗಿಲ್ಲ. ನಾನೇನು ಅಮ್ಮವ್ರ ಗಂಡ ಅಲ್ಲ. ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಾಗ ನನ್ನ ಕೈಲಿ ಆಗೋದು ಇಲ್ಲ. ನೋಡು, ನನ್ನ ಸಮಸ್ಯೆಗೆ ಬರಬೇಡ. ನಾನು ಒಳ್ಳೆನಲ್ಲ. ನಾನು ಹಿಂದೆ ತಿರ್ಕೊಂಡ್ರೆ ನಾವು ಒಂದು ಬುಟ್ಟ ಅಂತ ಹೇಳಿದ್ರೆ ನೀನು 100 ಸಲ ತಲೆ ತಿರುಗಿ ಬಿದ್ದೋಗ್ಬಿಟ್ಟಿರ್ತೀಯ ನೀನು.
ಸುಮ್ಮನೆ ನೋಡು, ಸುಮ್ಮನೆ ಹೋಗ್ಬಿಡು. ಏನೋ ಖರ್ಚು ಬೇಕಿತ್ತು ಅಂತ ಹೇಳ್ಬಿಟ್ಟು ಇಸ್ಕೊಂಡೆ ಅಷ್ಟೇನೆ. ಹೌದಾ? ಹಂಗನ್ನ ನನ್ನ ಮಗನೇ ಮೈ ಬುಕ್ಸ್ ದುಡ್ದುಬಿಟ್ಟು ತಗೋಬೇಕಿತ್ತು ಖರ್ಚಿ ಕಾಸ. ಯಪ್ಪ, ಲೇ ಬಿಡೆ, ಲೇ ಬಿಡೆ, ಈಗಲೇ ಹೇಳಿದ್ದೀನಿ ಬಿಡೆ. 700 ರೂಪಾಯಿ ಕೊಟ್ಟ ತನಕ ಮಗನೇ ಬೀದಿ ಬೀದಿ ಓಡಾಡ್ಸ್ಕೊಂಡು ಊರೆಲ್ಲ ಓಡಾಡ್ಸ್ಕೊಂಡು ಏನೇನು ನೋಡಿಯೋದು. ಬಂದವ್ರು ಎಲ್ಲಾನು ಕೇಳ್ದವ್ರೆಲ್ಲ ಯಾಕೆ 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 ಹಿಂಗೆ ಹೊಡಿತಿದ್ಯಾ ಅನ್ಬೇಕು. ನೀನೇ ಬಾಯ್ಬಿಟ್ಟು ಹೇಳ್ಬೇಕು, ನಾನು ಏನಾರು ಕಷ್ಟಪಟ್ಟು ಕೂಲಿ ಮಾಡಿರೋ ದುಡ್ಡನ್ನ ಎತ್ಕೊಬಿಟ್ಟು ಬಂದ್ಬಿಟ್ಟು ಮಜಾ ಮಾಡ್ಬಿಟ್ಟೆ. ಅದಕ್ಕೆ ನಾನು ಹೆಂಡ್ತಿ ಇವಾಗ ಕಾಸು ಕೊಡು ಕಾಸು ಕೊಡು ಕಾಸು ಕೊಡು ಅಂತೇಳ್ಬಿಟ್ಟು ನನ್ನ ಬೆನ್ನು ಎತ್ಬಿಟ್ಟವಳೆ. ಏನು ಮಾಡಲಿ ಅಂತೇಳ್ಬಿಟ್ಟು ನೀನೇನಿಯ ಎಲ್ರಿಗೂ ಹೇಳ್ಕೊಂಬಿಟ್ಟು ಬರಬೇಕು. ಹಂಗೆ ಮಾಡ್ತೀನಿ. ಈಗ 700 ರೂಪಾಯಿ ಕೊಡ್ತೀಯಾ ಕೊಡಕ್ಕಿಲ್ವಾ? ಲೇ, ಏನ್ ಅವಾಜ್ ಆಗ್ತಾ ಇದೆಯಾ? ನಾನು ಎಲ್ಲಿಂದನೇ ತಗೊಬಿಟ್ಟು ಬರ್ಲಿ? ನಿಂಗೆ ಗೊತ್ತಿಲ್ವೇ ನಾನು ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ತೀರ್ಸಕ್ಕೆ ಅಂತ ಹೇಳ್ಬಿಟ್ಟು ಪೈಲ್ವಾನ್ ಪಾಪಣ್ಣನ ಹತ್ರ ನಾನು ಕೂಲಿಗೆ ಹೋಯ್ತಾ ಇದ್ದೀನಿ ಅಲ್ಲಿ. ಇವಾಗ ನಾನು ನಿನಗೆ ಬೇಕು ಅಂದಿದ್ದ ತಕ್ಷಣ ಎಲ್ಲಿಂದ ತಗೊಬಿಟ್ಟು ಬರ್ಲಿ? ಅಯ್ಯಮ್ಮ, ನಾನು ಸತ್ನೋ. 200 ರೂಪಾಯಿ 700 ರೂಪಾಯಿ ದುಡಿಯೋಕೆ ಯೋಗ್ಯತೆ ಇಲ್ದಿರ ಬಡ್ಡಿ ನನ್ನ ಮಗ. ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಎತ್ಕೊಬಿಟ್ಟು ಬಂದು ಇಲ್ಲಿ ಕುಡ್ದು ಮಜ್ಜಾ ಮಾಡ್ತಾ ಇದೀಯಾ? ಮಜ್ಜಾ ಮಾಡು ಮಾಡು. ಕುತ್ತಿಗೆ ಮೇಲೆ ಹಿಂಗೆ ಕಾಲಿಕ್ಕಿದ್ದೀನಲ್ಲ, ಹಿಂಗೆ ಇಲ್ಲೇ ಇಸ್ಗಾಕ್ಬಿಟ್ಟು ನಿನ್ನ ಹಂಗೆ ಇಲ್ಲೇ ಕ್ಯಾರೆಟ್ ತೊಳ್ಬಿಟ್ಟು ಮುಳುಗಿಸ್ಬಿಟ್ಟು ನಿನ್ನ ತಿಥಿ ಮಾಡಲಿಲ್ಲ ನಾನು ಅಂದರೆ ನೀನು ಹೇಳ್ತೀನಿ ಎಲ್ಲ ನೋಡ್ತಾ ಇರು. ಅಯ್ಯೋ ಲೇ, ಹಂಗೆಲ್ಲ ಮಾಡ್ಬೇಡ್ವೆ. 700 ರೂಪಾಯಿ ತಾನೇ, ವಾಪಸ್ ತಂದು ಕೊಟ್ಬಿಡ್ತೀನಿ ಕಣ್ಲೆ, ಬಿಟ್ಬಿಡೆ ಯವ್ವ. ಏನ್ ತಿಂದು ಬೆಳೆದಿದೀಯ ಹಿಂಗ್ ಒಂದೊಂದು ಏಟುನು ಹಬ್ಬ ಅಲ್ಲು ಮುರಿಯಂಗ್ ಕೊಡ್ತಿದೀಯಲ್ಲೇ ಯವ್ವ, ಬುಡೆ. ಅಯ್ಯೋ ಸಿಸ್ಟರ್, ಪಾಪ ನೋಡಿದ್ರೆ ಅಯ್ಯೋ ಅಂತ ಅನ್ನಿಸ್ತದೆ. ಬುಡಿ ಏನೋ ಅವ್ನಿಗೇನೋ ಬೇಕು ಅಂತ ಅನ್ನಿಸ್ತದೇನೋ, ಅದಕ್ಕೆ ಇಸ್ಕೊಬಿಟ್ಟಿರ್ತಾನೆ. ಗಂಡಂಗೆಲ್ಲ ಹಿಂಗೆ ಬೊಡಿಯೋದೆಲ್ಲ ತೆಪ್ಪಲ್ವಾ, ಗಂಡನೆಲ್ಲ ಬೊಡಿಬಾರ್ದಲ್ವಾ, ಬುಟ್ಬುಡಿ. ಏನೇಳು ಗಂಡನ್ನ? ಅಲ್ಲ, ಗಂಡನೆಲ್ಲ ಬುಡಿಬಾರ್ದಲ್ವಾ, ತೆಪ್ಪಲ್ವಾ? ಹೌದಲ್ವಾ? ಸಿಸ್ಟರ್, ಸಿಸ್ಟರ್, ಯಾಕೆ ನನ್ಗೆ ಹೊಡಿತಿದ್ದೀರಾ? ನೀನು ಹೇಳ್ದಲ್ಲ ಗಂಡಂಗೆ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು, ಅದಕ್ಕೆ ನಿನಗೆ ಹಾಕೊಂಡು ಜಾಮ್ ತೆಗಿತೀನಿ ಬಾ ಮಗನೇ. ನನ್ನ ಗಂಡ ಹೆಂಗೋ ಮನೆಯಾಗಿದ್ರೆ ಮುರಿಯೋದಿನಾಗೆ ಅವನ ಜೊತೆಗೆ ಸೇರ್ಕೊಂಡು ಕುಡಿಯೋಕ್ಕೆ ಇದು ಮಾಡ್ಬಿಟ್ಟು ಕರ್ಕೊಂಡ್ಬಂದು ಕುಡಿಸ್ಬಿಟ್ಟು ಮಜಾ ಮಾಡ್ತಾ ಇದೆಯಾ? ನೀನು ಹೆಣ್ರ ಮಕ್ಳು ಯಾರು ಇಲ್ವೇಲ್ಲ ನಿನಗೆ? ಒಳ್ಳೆ ಬೇವರ್ಸಿ ಕೊಡ್ಲಾ ನೀನು ಹೆಣ್ರ ನಂಬರ್ನ? ಸರಿಯಾಗಿ ಮಾಡ್ತೀನಿ. ಹೇಳ್ತೀನಿ ಅವಳಿಗೆ ಸರಿಯಾಗಿ ನೀನು ಮಾಡ್ತೀರಾ ಅಲ್ಕ ಕೆಲ್ಸ? ಅಯ್ಯೋ ಬೇಡ ಸಿಸ್ಟರ್, ಬೇಡ ಸಿಸ್ಟರ್, ನಿನ್ ಗಂಡನೇನೆಯ ಬಾ ಅಂತ ಕರ್ತಿದ್ದು ಪಾರ್ಟಿ ಮಾಡೋಣ ಅಂತ, ಅದಕ್ಕೆ ಬಂದೆ ಅಷ್ಟೇನೆ. ನನಗೂ ಮದುವೆ ಆಗಿ ಹೆಂಡತಿ ಅವಳೆ ಸಿಸ್ಟರ್. ದಯವಿಟ್ಟು ಹಂಗೆಲ್ಲ ಕರಿಬೇಡಿ ಸಿಸ್ಟರ್, ಪ್ಲೀಸ್ ಸಿಸ್ಟರ್. ಇನ್ನೊಂದ್ಕಿತ ಹಿಂಗೆಲ್ಲ ಬಂದ್ಬಿಟ್ಟು ಇದು ಮಾಡಕ್ಕಿಲ್ಲ ಸಿಸ್ಟರ್ ನಾನು. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಬೇವರ್ಸಿ ನನ್ನ ಮಕ್ಳ, ಎಂಡ್ರನ್ನ ಸಾಕಕ್ಕೆ ಯೋಗ್ಯತೆ ಇಲ್ಲ, ದುಡಿಯೋಕೆ ಯೋಗ್ಯತೆ ಇಲ್ದ್ರೆ ನನ್ನ ಮಕ್ಳಿಲ್ಲಿ ಬಂದ್ಬಿಟ್ಟಿಲ್ಲಿ ಆರಾಮಾಗಿ ಎಂಡ್ರ ದುಡ್ಡಾಗೆ ಕುಡ್ದು ಮಜಾ ಮಾಡ್ತಾ ಇರೋದು ನೋಡು. ನಾನು ಕಷ್ಟಪಟ್ಟು ಕೂಲಿ ಮಾಡಿರೋ ದುಡ್ಡಾಗೆ ಕುಡ್ಕೊಂಡು ಮಜಾ ಮಾಡೋದು ಹೆಂಗ್ಲ ಮನ್ಸನ ಬರ್ತದೆ ನಿಂಗೆ? ಬೇವರ್ಸಿ ಅವ್ನು ಕೊಡಿಸ್ತೆ ಅವ್ನು ಕುಡ್ದುಬಿಟ್ಟ ಅಲ್ಕ ನನ್ನ ಮಕ್ಳ. ನೀನು ಎಂಡ್ರಿಗೆ ಹೇಳ್ತೀನಿ ಬಂದ್ಬಿಟ್ಟು ನನ್ನ ಕಿತ ಏನಾರ ಹಿಂಗೆ ಬಂದ್ಬಿಟ್ಟು ನನ್ನ ಗಂಡನ ಜೊತೆ ನೀನು ಏನಾರ ನೋಡ್ಬೇಕಿಲ್ಲಿ, ಇಲ್ಲ ಕುಡಿಯ ಪಡಿಯ ಅಂತ ಸೀನ್ ಏನಾರ ನೋಡ್ಬೇಕು ಮಗನೇ. ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟು ನೀನು ಎಂಡ್ರ ತಗ್ಬಿಟ್ಟು ಮೆಟ್ಟು ತಗೊಂಡು ಹೊಡಿಸ್ಬಿಡ್ತೀನಿ ನೀನು ಹೆಂಡ್ತಿಗೆ ಹೇಳ್ಬಿಟ್ಟು. ಬೇಡ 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 ಸಿಸ್ಟರ್, ಬೇಡ ಸಿಸ್ಟರ್, ಇನ್ನೊಂದ್ಕಿತ ಖಂಡಿತ ಬರಕಿಲ್ಲ ಸಿಸ್ಟರ್. ನಿಮ್ ಕಾಲು ಇದು ನಿಮ್ ಕೈಯಿಲ್ಲ, ಅಲ್ಲ ಕಾಲೇ ಇದು ಕಾಲು ಅಂತಾನೆ ತಿಳ್ಕೊತೀನಿ ಸಿಸ್ಟರ್. ಇನ್ನೊಂದ್ಕಿತ ಅಂದ್ರೆ ಈ ಸವಸಕ್ಕೆ ಬರಲ್ಲ ಸಿಸ್ಟರ್. ನಾನು ತುಂಬಾ ಒಳ್ಳೆಯವನಾಗ್ಬಿಡ್ತೀನಿ ಸಿಸ್ಟರ್. ಕುಡಿಯೋದೇ ಬಿಟ್ಬಿಡ್ತೀನಿ ಸಿಸ್ಟರ್. ಇವತ್ತಿಂದ ನಾನು ಕುಡಿಯೋದಂದ್ರೆ ಆಗಲ್ಲ ಸಿಸ್ಟರ್. ಅಯ್ಯೋ ಯಪ್ಪ. ಇನ್ನೊಂದ್ಸಲ ನೋಡ್ಬೇಕು ನಿನ್ನ. ಇಲ್ಲ ಸಿಸ್ಟರ್, ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ಸಲ ನೀವು ನಾನು ನೋಡೋದೇ ಇಲ್ಲ. ನೀವು ಸಾಯ ಗಂಟ ನಾನು ನೋಡೋದಿಲ್ಲ ನೋಡ್ರಿ ಬೇಕಾದ್ರೆ. ಎದ್ದೋಳ ಮ್ಯಾಕೆ ಎದ್ ನಡೀತಿರು. ಇದೇನಪ್ಪ, ಇಷ್ಟು ಸ್ಮೂತಾಗಿ ನೀಟಾಗಿ ನೆಮ್ಮದಿಯಾಗಿದ್ಲು, ಇವಾಗ ಇದೇನಿದು ಹಿಂಗೆ ಒಳ್ಳೆ ಮಾರೆ ಮಾಡ್ದಂಗೆ ಆಡ್ತಾವಳಲ್ಲ. ಇವಳನ್ನೇನ ನಾನು ಮದುವೆ ಮಾಡ್ಕೊಂಡಿದ್ದು, ಇವಳಿಗೇನ ನಾನು ತಾಳಿ ಕಟ್ಟಿದ್ದು.